ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಶುಕ್ರವಾರ ಬೆಳಗ್ಗೆ ನೈವೇದ್ಯ ವಿರಾಮದಲ್ಲಿ ಬೆಂಗಳೂರಿನ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಯವರು ದರ್ಶಿಸಿದರು. ಮೊದಲಿಗೆ ಆಲಯದ ಸಮೀಪಕ್ಕೆ ಆಗಮಿಸಿದ ಶ್ರೀಪಾದರನ್ನು ಆಲಯ ಅರ್ಚಕರು ಸ್ವಾಗತಿಸಿ ದರ್ಶನ ವ್ಯವಸ್ಥೆಯನ್ನು ಮಾಡಿದರು. ದರ್ಶನ ನಂತರ ಶ್ರೀಗಳು ಎಸ್ವಿಬಿಸಿಯೊಂದಿಗೆ ಮಾತನಾಡಿದರು. ನಾವಿಲ್ಲಿ ಪಾದಸೇವೆಯನ್ನು ಮಾಡಿ ಬರೋದು ಯಾವಾಗಲೂ 11ನೇ ಬಾರಿ ಬೆಟ್ಟ ಹತ್ತಿ ಶಿವಾರಿ ಮೆಟ್ಲು ಮೂಲಕವಾಗಿ ನಡೆದು ಬಂದಿದ್ದು. ಆ ಶ್ರಮ ಗೊತ್ತೇ ಆಗಲಿಲ್ಲ. ಸುಪ್ರಭಾತದಲ್ಲಿ ಸ್ವಾಮಿ ದರ್ಶನ ಇತ್ತು, ಅದ್ಭುತವಾಗಿತ್ತದು. ಅದರ ಬಳಿಕ ಅಭಿಷೇಕ ಮತ್ತು ಅಲಂಕಾರದ ಸಮಯ ದರ್ಶನ ಅತ್ಯದ್ಭುತವಾಗಿತ್ತು. ಈ ಕ್ಷೇತ್ರದ ಸುವ್ಯವಸ್ಥೆ, ಸ್ವಚ್ಛತೆ, ಯೋಜನೆ ಬಹಳ ಚೆನ್ನಾಗಿದೆ, ಬಹಳ ವಿಶೇಷವಾಗಿದೆ. ಬಹುಶಃ ನಮ್ಮ ದೇಶದಲ್ಲಾಗಲಿ ಪ್ರಪಂಚದಲ್ಲಾಗಲಿ ಇಂಥ ಇನ್ನೊಂದು ಕ್ಷೇತ್ರ ಇರಲಿಕ್ಕಿಲ್ಲ. ಇಷ್ಟು ದೊಡ್ಡ ರೀತಿಯ ವ್ಯವಸ್ಥೆ, ಇಷ್ಟು ಸುವ್ಯವಸ್ಥೆ ನಡೀತಕ್ಕಂಥ ಇನ್ನೊಂದು ಕ್ಷೇತ್ರ ಜಗತ್ತಿನಲ್ಲಿಯೇ ಇರಲಿಕ್ಕಿಲ್ಲ. ನಿಜವಾಗಿಯೂ ಇದು ಭೂವೈಕುಂಠ, ಯಾವ ಸಂಶಯವೂ ಇಲ್ಲ. ವೆಂಕಟೇಶ್ವರ ಭಕ್ತಿ ಚಾನಲ್ ಎಸ್ವಿಬಿಸಿ, ಇದು ಬಹಳ ವಿಶೇಷವಾಗಿದೆ. ಈ ಒಂದು ವಾಹಿನಿ ದೇಶಕ್ಕೆಲ್ಲ ಒಂದು ವೆಂಕಟೇಶ್ವರನ ಪ್ರಸಾರ. ಎಲ್ಲರೂ ಇಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಯಾವಾಗಲೂ ಬರಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆಲ್ಲ ವೆಂಕಟೇಶ್ವರನ ಆಶೀರ್ವಾದವನ್ನು ತಲುಪಿಸ್ತಕ್ಕಂಥ ಮತ್ತು ಭಕ್ತಿ ಪಂಥವನ್ನು ಬೆಳೆಸ್ತಕ್ಕಂಥ ಈ ಚಾನಲ್ಗೆ, ಈ ಒಂದು ವಾಹಿನಿಗೆ ನಾವು ಶುಭವನ್ನು ಹಾರೈಸ್ತೇವೆ. ಹರಿರಾಮ್.